ಹಾಯ್ ಹಲೋ ನಮಸ್ಕಾರ. ತಮಿಳಿನಲ್ಲಿ ಈಗ ನೀವು ಆಲ್ರೆಡಿ ನೋಡಿರ್ಬೋದು. ನನ್ನ ಫ್ರೆಂಡ್ಸ್ನೊಟ್ಟಿಗೆ ನಾನು ತಿರುಗ್ಲಿಕ್ಕೆ ಹೋಗ್ತಿದ್ದೇನೆ. ಎಲ್ಲಿಗಂತ ಫುಲ್ ವಿಡಿಯೋ ನೋಡಿ. ಬನ್ನಿ, ಲೆಟ್ಸ್ ಗೋ. ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗ್ತಿದ್ದೇವೆ. ಬೀಚ್ ರೋಡಿಂದ ನನ್ನ ಇಬ್ಬರು ಫ್ರೆಂಡ್ಸ್ನೊಟ್ಟಿಗೆ ಪುತ್ತೂರು ಬಸ್ ಸ್ಟ್ಯಾಂಡಲ್ಲಿ ಕುತ್ಕೊಂಡಿದ್ವಿ. ಮತ್ತು ಇನ್ನೊಬ್ಳು ಬರಬೇಕಿತ್ತು, ಹಾಗೆ ಅವಳಿಗೂ ವೆಯ್ಟ್ ಮಾಡ್ತಾ ಇದ್ವಿ ಅಲ್ಲಿ ನಾವು. ಮೊದಲಿಗೆ ನಾವು ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲೆಲ್ಲ ಪೂಜೆ ಮುಗಿಸಿಕೊಂಡು ಮತ್ತೆ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಹೋದದ್ದು. ಅಲ್ಲಿ ಬಲಿ ಎಲ್ಲ ಆಗ್ತಿತ್ತು. ಮತ್ತು ಬಲಿ ಎಲ್ಲ ಮುಗಿಸಿಕೊಂಡು ಊಟಕ್ಕೆ ಹೋದ್ವಿ ನಾವು. ಅಲ್ಲೊಂದು ಕೆರೆ ಇತ್ತು, ಹಾಗೆ ಅದನ್ನೆಲ್ಲ ನೋಡಿ ಸ್ವಲ್ಪ ವೀಡಿಯೋ ಎಲ್ಲ ತೆಕ್ಕೊಂಡು ಅಲ್ಲಿಂದ ಮತ್ತೆ ಸಂತೆ ತಿರುಗಲಿಕ್ಕೆ ನಾವು ಹೋದ್ವಿ. ನೋಡಿ ಫ್ರೆಂಡ್ಸ್, ಬಬಲ್ಸಲ್ಲಿ ಚಿಕ್ಕ ಮಕ್ಕಳಾಗೆ ನಾವು ಆಟ ಆಡ್ತಾ ಇದ್ವಿ. ಅಮ್ಮನಿಗೆ ನಾನು ತಗೊಳ್ಳುವಂತ ಆಯಿತು, ಹಾಗೆ ಒಂದು ಕಿವಿದ್ದನ್ನು ತಗೊಂಡಿದ್ದೇನೆ. ಅದು ನಿಮಗೆ ನೆಕ್ಸ್ಟ್ ಯಾವಾಗಾದರೂ ವಿಡಿಯೋದಲ್ಲಿ ಅಮ್ಮ ಹೇಳದೆ ಬಿಡುವುದಿಲ್ಲ, ಅದನ್ನು ಹೇಳ್ತಾರೆ, ಆಗ ನೋಡಿ ಆಯಿತಾ. ನಾವು ಮೂವರು ಹೋಗ್ತಿರುವಾಗ ನನ್ನ ಫ್ರೆಂಡಿನ ಅಮ್ಮ ಕರೆದು ಹೇಳಿದರು ಐಸ್ ಕ್ರೀಮ್ ತಿನ್ನುವ ಅಂತ. ಖುಷಿಯಾಯಿತು ಮಾರೆ, ಯಾಕಂತೇಳಿದರೆ ಅಷ್ಟು ಬಿಸಿಲಲ್ಲಿ ಹೋಗ್ತಿರುವಾಗ ತುಂಬ ಸುಸ್ತಾಗ್ತಿತ್ತು. ಒಂದು ಐಸ್ ಕ್ರೀಮ್ ತೆಗೆದುಕೊಡೋಕೆ ತುಂಬ ಖುಷಿಯಾಯಿತು. ನಮ್ಮನ್ನು ಇಷ್ಟಪಡೋರೊಟ್ಟಿಗೆ ಜಸ್ಟ್ ಕೈ ಹಿಡ್ಕೊಂಡು ನಡ್ಕೊಂಡು ಹೋದ್ರು, ಎಂಥ ಖುಷಿ ಅಲ್ವಾ. ಹಾಗೆ ಇವರು 5 ಜನ, ಇನ್ನೊಬ್ಬಳು ಬರಲಿಲ್ಲ. ಇವರು 4 ಜನ ಮಾತ್ರ ಈಗ ನಾವಿದ್ದೇವೆ. ಫುಲ್ ಎಂಜಾಯ್ ಮಾಡಿದ್ವಿ ನಾವು. ಹೆಚ್ಚು ಅಂತೇಳಿದರೆ ಒಂದು 2-3 ಗಂಟೆ ಅಷ್ಟೇ ಟೈಮ್ ಸ್ಪೆಂಡ್ ಮಾಡಿದ್ದು, ಬಟ್ ಅದು ತುಂಬ ಮೆಮೊರೇಬಲ್ ಆಗಿ ಹೋಗಿದೆ ನಮ್ಮ ಲೈಫಲ್ಲಿ. ನೋಡಿ ಯಾವ ಬಸ್ ಉಂಟಂತ ನೋಡ್ತಾ ಇದ್ದಾರೆ ಇವರೆಲ್ಲ. ಅಲ್ಲಿ ಒಂದು ಬಸ್ ನಿಂತ್ಕೊಂಡಿತ್ತು, ಮತ್ತು ನಮಗೆ ಅಲ್ಲಿ ಇದರಲ್ಲಿ ಸೀಟ್ ಇರಲಿಲ್ಲ, ಹಾಗೆ ಬೇಡ ಅಂತ ಆಯಿತು. ಹಾಗೆ ನೆಕ್ಸ್ಟ್ ಬಸ್ಸಲ್ಲಿ ಆರಾಮ್ಸೆ ಕುತ್ಕೊಂಡು ಹೋದ್ವಿ ನಾವು. ನಾನು ನನ್ನ ಮನೆ ಆಚೆ ಬರುವಾಗ ತುಂಬ ಮಳೆ ಸ್ಕೂಟಿ ತಂದಿದ್ದೆ ನಾನು, ಆದರೆ ಈ ಮಳೆಯಿಂದ ಹೋಗ್ಲಿಕ್ಕಾಗಲಿಲ್ಲ. ನಾನು ಮತ್ತು ತಂಗಿ ಬಂದಿದ್ಲು, ನಿಮಗೆ ಹೇಳಿಲ್ಲ ಅಲ್ವಾ, ಅವಳು ಬಂದಿದ್ಲು. ಹಾಗೆ ಸ್ವಲ್ಪ ಫೋರ್ಸ್ ಎಲ್ಲ ಕೊಟ್ಕೊಂಡು ಅಲ್ಲಿ ಕುತ್ಕೊಂಡಿದ್ವಿ. 5:20ಕ್ಕೆ ಎಷ್ಟೋ ಬಂದಿದ್ದೇವೆ. 6 ಗಂಟೆಗೆ ನಾವು ಅಲ್ಲಿಂದ ಮತ್ತೆ ಹೊರಟದ್ದು. ನೋಡಿ ಗೈಸ್, ನಾವೀಗ ಹೋಗ್ತಿದ್ದೀವಿ ಮಳೆಯಲ್ಲಿ ಹೋಗ್ತಿದ್ದೀವಿ. ಇದು ಸ್ವಲ್ಪ ಚಳಿ ಆಗ್ತಾ ಉಂಟು. ಏನೋ ಒಂದು ಸ್ವಲ್ಪ ಸಣ್ಣ ಪ್ರಯತ್ನ ಮಾಡಿದ್ದೇವೆ. ಇಷ್ಟ ಆಗದಿದ್ರೂ ಇಷ್ಟ ಮಾಡ್ಕೊಂಡು ಲೈಕ್ ಮಾಡಿ ಆಯಿತಾ. ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.